ಶತ್ರುಗಳ ಆತ್ಮಶಾಂತಿಗಾಗಿ ಶ್ರದ್ಧೆಯಿಂದ ಶ್ರಾದ್ದವನ್ನ ಮಾಡಲಾಗುತ್ತದೆ. ಆದರೆ ಪೂರ್ವಜರೆಲ್ಲರ ಮರಣದ ದಿನ ಅಥವಾ ತಿಥಿಯನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಲು ಒಮ್ಮೊಮ್ಮೆ ಸಾಧ್ಯವಾಗಲಿಕ್ಕಿಲ್ಲ. ಹೀಗಾಗಿ ಪಿತೃಪಕ್ಷದ ಅಮಾವಾಸ್ಯೆ ಅಂದ್ರೆ ಮಹಾಲಯ ಅಮಾವಾಸ್ಯೆ ದಿನ ಶ್ರಾದ್ದವನ್ನ ಮಾಡಬೇಕು. ಪೂರ್ವಜರನ್ನ ನೆನೆದು ಕೃತಜ್ಞತೆಯಿಂದ ಮಾಡುವ ಶ್ರದ್ಧಾ ಭಕ್ತಿಯಿಂದ ಶ್ರಾದ್ದದಿಂದ ಪೂರ್ವಜರ ಆತ್ಮಕ್ಕೆ ತೃಪ್ತಿಯಾಗಿ ಇರುವವರಿಗೆ ಸುಖ ಸಂತೋಷ ಪ್ರಾಪ್ತಿಯಾಗುತ್ತದೆ. ಮಹಾಲಯ ಅಮಾವಾಸ್ಯೆ ಎಂದು ಬ್ರಾಹ್ಮಣರನ್ನ ಕರೆದು ಪದ್ಧತಿಯ ಪ್ರಕಾರ ಶ್ರಾದ್ದ ಮಾಡಿಕೊಳ್ಳುವುದು ಅತಿ ಉತ್ತಮ. ಶ್ರಾದ್ದ ಮಾಡಲು ಉತ್ತಮ ಸಮಯ ಮಧ್ಯಾಹ್ನದ ನಂತರ. ಬ್ರಾಹ್ಮಣರಿಗೆ ದಾನವನ್ನ ಯಥಾನಶಕ್ತಿ ನೀಡಬೇಕು. ಪಿತೃಪಕ್ಷದ ಪ್ರತಿಯೊಂದು ದಿನ ಪ್ರತಿಯೊಬ್ಬರು ಪೂರ್ವಜರಿಗೆ ಶ್ರಾದ್ದವನ್ನ ಮಾಡುವ ಪದ್ಧತಿ ಅನಾದಿಕಾಲದಿಂದಲೂ ರೂಢಿಯಲ್ಲಿದೆ. ಇದನ್ನ ಮಾಡಲು ಸಾಧ್ಯವಾಗದವರು ಪಿತೃಪಕ್ಷದ ಅಮಾವಾಸ್ಯೆಯಂದು ತಪ್ಪದೇ ಶ್ರಾದ್ದವನ್ನ ಶ್ರದ್ಧಾ ಭಕ್ತಿಗಳಿಂದ ಆಚರಿಸಬೇಕು ಎಂದು ಶಾಸ್ತ್ರ ಸಾರುತ್ತಿದೆ. ಇನ್ನು ಶಾಸ್ತ್ರಗಳ ಪ್ರಕಾರ ಅಶ್ವಥ್ ಮರದ ಪೂಜೆ ಮಾಡೋದ್ರಿಂದ ಪೂರ್ವಜರು ತೃಪ್ತರಾಗ್ತಾರಂತೆ. ಈ ದಿನ ಸ್ಟೀಲ್ ಲೋಟದಲ್ಲಿ ಹಾಲು, ನೀರು, ಕಪ್ಪು ಎಳ್ಳು, ಜೇನುತುಪ್ಪ ಹಾಕಿ ಇದರ ಜೊತೆಗೆ ಬಿಳಿ ಬಣ್ಣದ ಸಿಹಿ ಕೆಲವು ನಾಣ್ಯಗಳನ್ನ ಅಶ್ವಥ್ ಮರದ ಕಡೆಗೆ ಇಟ್ಟುಬಿಡಿ. ಈ ಎಲ್ಲಾ ಮಿಶ್ರಣವನ್ನ ಮರದ ಕಡೆಗೆ ಹಾಕಿ ಓಂ ಸರ್ವ ಪಿತೃ ದೇವತಾಭ್ಯೋ ನಮಃ ಎನ್ನುವ ಮಂತ್ರವನ್ನ ಜಪಿಸಿಕೊಳ್ಳುತ್ತಾ ಅಶ್ವಥ್ ಮರಕ್ಕೆ ಪ್ರದಕ್ಷಿಣೆಗಳನ್ನ ಹಾಕಿಕೊಂಡು ನಮಸ್ಕರಿಸಿ ನಿಮ್ಮ ಕೃತಜ್ಞತೆಯನ್ನ ನಿಮ್ಮ ಪೂರ್ವಜರಿಗೆ ಸಲ್ಲಿಸಿ. ಇದರಿಂದ ಇರುವವರಿಗೆ ಉತ್ತಮ ಜೀವನ ಪ್ರಾಪ್ತಿಯಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಕಾಮೆಂಟ್ ಅನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.